ಚಾನಲ್ ರೆಡಿ ವಿತ್ ನೇಚರ್ ಕನ್ನಡ ಚಾನಲ್ ಗೇಮ್ಗೆ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಹೊರಟಿರೋದು ವಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನ್ನಲ್ಲಿ. ಇದು ನಮ್ಮ ಉತ್ತರ ಕರ್ನಾಟಕದ ಭಾಗದಿಂದ ಅಂದರೆ ಸೋಲಾಪುರದಿಂದ ಮುಂಬೈ ಹೊರಡುತ್ತೆ. ಸೊ ಇದು ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು. ಹೇಗಿದೆ ಅಂತ ನೋಡೋಣ. ಸೊ ಬನ್ನಿ ಹೋಗೋಣ, ಜರ್ನಿ ಮಾಡೋಣ. ಬನ್ನಿ ಫ್ರೆಂಡ್ಸ್, ಈಗ ಟ್ರೈನ್ ಬಂದಿದೆ. ನೋಡಿ, ಸಖತ್ತಾಗಿದೆ ಮಾತ್ರ ಟ್ರೈನು. ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಇದು ನಂದು. ಇದು ಸೋಲಾಪುರದಿಂದ ಮುಂಬೈ ಹೋಗುತ್ತೆ. ಇದು ನೋಡಿ, ಸೂಪರಾಗಿದೆ ಚೇರ್ ಮಾತ್ರ. ನನ್ನ ಚೇರ್ ಎಲ್ಲಿದೆ? ಮುಂದೆ ಇದೆ, ಮುಂದೆ ಹೋಗೋಣ ಬನ್ನಿ. ಆಟೋಮೆಟಿಕ್ ಇದೆ, ಸೂಪರ್. ಇಂಟೀರಿಯರ್ ಚೆನ್ನಾಗಿದೆ, ಸೂಪರ್ ಆಗಿದೆ. ನೋಡಿ, ಸಖತ್ತಾಗಿದೆ. ನೋಡಿ, ಈ ಥರ ಸೀಟ್ ಇರುತ್ತೆ ಇಲ್ಲಿ ಕುತ್ಕೊಳಕ್ಕೆ. ಒಳ್ಳೆ ಸೀಟು. ಸೀಟ್ ರೊಟೇಟ್ ಆಗಲ್ಲ, ಬಟ್ ಚಾರ್ಜಿಂಗ್ ಪಾಯಿಂಟ್ ಇದೆ. ಚಾರ್ಜಿಂಗ್ ಪಾಯಿಂಟ್ ಇದೆ. ಟೇಬಲ್ಲು ಊಟಕ್ಕೆ ನಾಷ್ಟಕ್ಕೆ ಆರಾಮಾಗಿರುತ್ತೆ. ಆ ಥರ ಸೂಪರಾಗಿರುತ್ತೆ. ಸ್ಟೇಷನ್ ಕಾಣಿಸ್ತಿದೆ, ಒಳ್ಳೆ ಗ್ಲಾಸ್. ಈಗ ಎಕ್ಸಿಕ್ಯೂಟಿವ್ ಚೇರ್ಗೆ ಬಂದೆ ನಾನು. ನೋಡಿ, ಎಕ್ಸಿಕ್ಯೂಟಿವ್ ಚೇರ್ ಯಾವ ಥರ ಇದೆ ನೋಡಿ, ಸಖತ್ತಾಗಿದೆ ಮಾತ್ರ. ಫುಲ್ಲು ಕುಷನಿಂಗ್, ಪವರ್ ಸ್ವಿಚ್ ಇಲ್ಲಿದೆ ಕಾಲಿಡೋಕ್ಕೆ, ಸೂಪರಾಗಿದೆ. ನೋಡಿ, ಇದು ಈ ಥರ ಇರುತ್ತೆ ತಿಂಡಿ ತಿನ್ನೋಕ್ಕೆ. ಸೊ ಅಷ್ಟೇನು ಸ್ಟ್ರಾಂಗ್ ಆಗಿಲ್ಲ, ಜಾಸ್ತಿ ಭಾರ ಹಾಕೋಕ್ಕೆ ಹೊರಡಬೇಡಿ. ಲೈಟಾಗಿದೆ, ಗ್ಲಾಸ್ಗಳು ಇಟ್ಕೋಬೋದು ಇಲ್ಲೆರಡು. ಸೊ ಹಿಂಗೆ ಕ್ಲೋಸ್ ಮಾಡಿಕೊಂಡು ಒಳಗೆ ಇದನ್ನು ಹಿಂಗೆ ಹಾಕ್ಬಿಟ್ರೆ ಮುಗೀತು. ನೋಡಿ, ಇಲ್ಲಿ ಒಂದು ನೀರು ಬಾಟ್ಲ್ ಇಡೋಕ್ಕಿದೆ. ಸೀಟ್ ಎಷ್ಟು ರಿಕ್ಲೈನ್ ಆಗುತ್ತೆ ಅಂತ ನೋಡೋಣ, ಹಿಂದಕ್ಕೆ ಹೋಗುತ್ತೆ ಅಂತ ನೋಡೋಣ. ಸೊ ಇಲ್ಲೊಂದು ಬಟನ್ ಇದೆ, ಬಟನ್ನ ಪ್ರೆಸ್ ಮಾಡ್ತೀನಿ. ನೋಡಿ, ಇಷ್ಟು ಹಿಂದಕ್ಕೆ ಹೋಗುತ್ತೆ ಕಂಪೇರಿಸನ್. ಸೊ ಇದಕ್ಕೆ ಇಷ್ಟು ಹೋಗುತ್ತೆ ನೋಡಿ. ಸೊ ನೋಡಿ, ಈಗ ನನ್ನ ಚೇರಿಗೆ ಬಂದು ಕೂತ್ಕೊಂಡಿದ್ದೀನಿ. ಸೊ ನನ್ನ ಚೇರ್ನ ಫುಟ್ರೆಸ್ಟ್ ಇದು ಈ ಥರ ಇದೆ, ಒಂದು ಸಣ್ಣದಾಗಿದೆ. ಸೊ ಊಟ ತಿಂಡಿಗೆ ಒಂದು ನೋಡಿ ಹ್ಯಾಂಗ್ ಮಾಡಿದ್ದಾರೆ ಅಲ್ಲಿ. ಸೊ ಇದು ನನಗೆ ಊಟ ನಾಷ್ಟ ಏನು ಮಾಡೋಕ್ಕೆ ಯೂಸ್ ಆಗುತ್ತೆ. ಸೊ ಇಲ್ಲಿ ಯಾವುದೇ ರೊಟೇಟ್ ಆಗೋಲ್ಲ, ಚೇರು ರಿಕ್ಲೈನ್ ಆಗುತ್ತೆ. ಹೊರಗಡೆ ವ್ಯೂ ಮಾತ್ರ ಸೂಪರಾಗಿದೆ. ಲೈಟಾಗಿ ಮಳೆ ಕೂಡ ಬರ್ತಾಯಿದೆ. ಸೊ ಅದ್ರ ಜೊತೆಗೆ ನಮ್ಮ ಟೀ ಕೂಡ ಬರುತ್ತೆ. ಈಗ ಸೊ ಟೀ ಬಂದಿದೆ. ಟೀ ಕಿಟ್ಟಿದ್ದು ಇದರಲ್ಲಿ ಏನಿರುತ್ತೆ ನೋಡೋಣ. ಟೀ ಪೌಚ್, ಒಂದು ಡೈರಿ ಕ್ರೀಮ್ ಹಾಲಿದೆ, ಶುಗರ್, IRCTC, ಇದು ಬಿಸ್ಕೆಟ್, ಯೂನಿಬಿಕ್ಸ್ ಕುಕೀಸ್, ಬಂದಿದೆ. ಈಗ ಟೀ ಮತ್ತು ಬಿಸ್ಕೆಟ್ ಆದಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ಭಾಜಿ, ಮೊಸರು, ಸ್ನ್ಯಾಕ್ಸು, ಪರೋಟ, ಮೆಂತಿ ಪರೋಟ. ಸೊ ಇದು ಟಿಫನ್. ಈಗ ನೀರು ಕೂಡ ಕೊಟ್ಟಿದ್ದಾರೆ ಅಲ್ಲಿದೆ. ಸೊ ಟಿಫನ್ ಹೆಂಗಿದೆ ನೋಡಿ, ಟೇಸ್ಟ್ ಮಾಡೋಣ. ಈಗ ಭಾಜಿ ಪರವಾಗಿಲ್ಲ. ಟಿಫನ್ ಆದಮೇಲೆ ಮತ್ತೆ ಟೀ ಬಂದಿದೆ.
ಬಂದು ರೀಚ್ ಆಗ್ತಾ ಇದೆ ವಂದೇ ಭಾರತ್ ಎಕ್ಸ್ಪ್ರೆಸ್ ಈಗ. ಸೊ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು, ನೀವು ಕೂಡ ಒಂದು ಸರಿ ಟ್ರೈ ಮಾಡಿದ್ದೆ ಈ ಟ್ರೈನ್ ಜರ್ನಿನ. ಸೊ ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಸೊ ಬನ್ನಿ ಈಗ ನಾನು ಹೇಳ್ಕೊಳ್ಳೋ ಸಮಯ ಆಗಿದೆ.